moods. So, hage air tarthana naavu breathing athwa oxygen anta en helthivi jeeva nada athwa jeevaamsha anta en helthivi naavu adikkini compare maadta hogu. Athwa prana vayu anta sala naavu kalta hogu. So, next one is the space. ಎನಿ ಆಕ್ಟಿವಿಟಿ ಆಗಬೇಕು ಅಂತ ಒಂದು ಸ್ಪೇಸ್ ಅಲ್ಲಿ ಮಾತಾಡ್ತೀವಿ. ಈಗ ಒಂದು ಲೆಕ್ಚರ್ ಕ್ಲಾಸ್ ಆಗಬೇಕು, ನಾವು ಬಂದು ಮಾತಾಡ್ತಿರ್ತೀವಿ, ದೇರ್ ಶುಡ್ ಬಿ ಸಮ್ ಸ್ಪೇಸ್ ಇನ್ ಸೈಡ್. ಸೊ ಆಲ್ ದ ಆಕ್ಟಿವಿಟೀಸ್ ಇನ್ ಯುವರ್ ಬಾಡಿ ಹ್ಯಾಪನ್ಸ್ ಇನ್ ಸರ್ಟನ್ ಸ್ಪೇಸ್. ದಟ್ ಕ್ಯಾನ್ ಬಿ ಇಂಟ್ರಾ ಸೆಲ್ಯುಲರ್ ಲೆವೆಲ್ ಆರ್ ಎಕ್ಸ್ಟ್ರಾ ಸೆಲ್ಯುಲರ್ ಟಿಶ್ಯೂ ಲೆವೆಲ್ ಆರ್ಗನ್ ಲೆವೆಲ್ ಆರ್ ಇನ್ ದ ಸಿಸ್ಟಮ್ ಲೆವೆಲ್. ಸೊ ದಿಸ್ ಇಸ್ ಆಲ್ ದ ಸ್ಪೇಸ್ ಇಟ್ಸ್ ಕಾಲ್ಡ್ ಅಸ್ ಸ್ಪೇಸ್. ಇಟ್ ಇಸ್ ನಾಟ್ ಓನ್ಲಿ ದ ಹ್ಯಾಲೋ ಸ್ಪೇಸ್ ಮೀನ್ಸ್ ಮೌತ್ ಇನ್ ಮರೇನ ಸ್ವರೂಪ ಹ್ಯಾಲಿಟಿ ಉಪಯೋಗ ಅದು ಮಾತ್ರನೇ ಆಸ್ತಿ ಸೀಮಿತವಾಗಿರುತ್ತೆ. ಸೊ ಬಾಡಿಯಲ್ಲಿ ನಾವು ಎಲ್ಲ ಪ್ರೋಸೆಸ್ಗೂ ಅದಕ್ಕೆ ಒಂದು ಜಾಗ ಬೇಕಿದೆ ಅಲ್ವ. ಸೊ ಅಂದ್ರೆ ಆಕಾಶದ ಒಳಗಡೆ ನಮ್ಮೆಲ್ಲ ಆಕ್ಟಿವಿಟೀಸ್ ಆಗ್ತಾ ಇದೆ. ಸೊ ಆ ಒಂದು ದೃಷ್ಟಿನಲ್ಲಿ ಸ್ಪೇಸ್ ಅನ್ನೋ ಒಂದು ಹೆಚ್ಚಿನ ತಗೊಳ್ತಾ ಹೋಗ್ತೀವಿ. ಸೊ ನನ್ನ ಸ್ಲೈಡ್ಸ್ ಅಲ್ಲಿ ಇದು ಕೊಟ್ಟಿದ್ದೀವಿ ಆಲ್ಮೋಸ್ಟ್. ಸೊ ನೆಕ್ಸ್ಟ್ ಸ್ಲೈಡ್ ಹೋಗುತ್ತೆ. ಸೊ ಯು ವಾಚ್ ಎ ಕಂಪ್ಯಾರಿಸನ್ ಬಿಟ್ವೀನ್ ಪಂಚಮಹಾಭೂತ ಮತ್ತೆ ನಮ್ಮ ದೇಹ. ಪಂಚಮಹಾಭೂತ ಆಗಿರೋದು ಸಹ ಫೈವ್ ಎಲಿಮೆಂಟ್ಸ್ ಇಂದ, ನಮ್ಮ ದೇಹ ಆಗಿರೋದು ಫೈವ್ ಎಲಿಮೆಂಟ್ಸ್. ಸೊ ದಿಸ್ ಇಸ್ ದ ಬೇಸಿಕ್ ಕಾನ್ಸೆಪ್ಟ್ ಆರ್ ದ ಬೇಸ್ ಫಾರ್ ನ್ಯಾಚುರೋಪತಿ, ದಟ್ ಈಸ್ ಪಂಚಮಹಾಭೂತ ಕಾನ್ಸೆಪ್ಟ್. ಸೊ ಯಾವುದ್ರ ಮೇಲೆ ನ್ಯಾಚುರೋಪತಿ ಒಂದು ಸ್ಟ್ಯಾಂಡ್ ಆಗಿದೆ ಅಂತ ಹೇಳಿದ್ರೆ ಪಂಚಮಹಾಭೂತ ಒಂದು ಸ್ಟೋರಿ ಅಥವಾ ಪಂಚಮಹಾಭೂತದ ಒಂದು ನೆಲೆ ಮೇಲೆ ನಿಂತಿದೆ ಅಂತ ಹೇಳಿದ್ದೆ ಹೇಳ್ಬೋದು. ಸೊ ನೆಕ್ಸ್ಟ್ ನಿಮ್ಮಲ್ಲಿ ವಾತಪಿತ್ತ ಕಫ ದೋಷ ಇದನ್ನ ನಾವು ಪ್ರಾಮುಖ್ಯವಾಗಿ ತಗೊಳ್ತಾ ಹೋಗ್ತೀವಿ. ನ್ಯಾಚುರೋಪತಿನಲ್ಲಿ ಪಂಚಮಹಾಭೂತಗಳನ್ನು ನಾವು ಮೇಜರ್ ಆಗಿ ತಗೊಳ್ತಾ ಇದ್ದೀವಿ. ಸೊ ಇದಕ್ಕೂ ಇವಾಗ ಟ್ರೀಟ್ಮೆಂಟ್ಸ್ಗೂ ಇರುವಂತ ಸಂಬಂಧ ಏನು? ಸೊ ಬಾಡಿ ಯೂನಿವರ್ಸ್ ಆಗಿರೋದ್ರಿಂದ ಬಾಡಿ ಆಗಿರೋದು ಸೇಮ್ ಮೆಟೀರಿಯಲ್ಸ್ ಇಂದ. ಸೊ ದ ಟ್ರೀಟ್ಮೆಂಟ್ ಆಲ್ಸೋ ದ ಸೇಮ್ ಮೆಟೀರಿಯಲ್ಸ್ ಹೊಂದಿದೆ ಅಂತ ಇನ್ವಾಲ್ವ್. ಓಕೆ, ವಿ ಆರ್ ನಾಟ್ ಇನ್ಕ್ಲೂಡಿಂಗ್ ಎನಿ ಕೈಂಡ್ ಆಫ್ ಎಕ್ಸ್ಟರ್ನಲ್ ಮೆಡಿಕೇಶನ್ಸ್ ಆರ್ ಎನಿ ಕೈಂಡ್ ಆಫ್ ಎಕ್ಸ್ಟರ್ನಲ್ ಕೆಮಿಕಲ್ಸ್ ಇನ್ ದ ಬಾಡಿ. ವಿ ಆರ್ ಯುಟಿಲೈಸಿಂಗ್ ದ ಪ್ರೆಸೆನ್ಸ್ ಆಫ್ ನೇಚರ್ ವಿತ್ ದ ಹೆಲ್ಪ್ ಆಫ್ ನೇಚರ್. ಯಾವುದೆಲ್ಲ ಸಾಧ್ಯ ಅದರ ಆಪ್ ಮುಖಾಂತರ ಆಗ್ಬೋದು, ಯಾವ ತತ್ವಗಳಾಗ್ಬೋದು, ಇದನ್ನ ಉಪಯೋಗಿಸ್ಕೊಂಡು ಚಿಕಿತ್ಸಾತ್ಮಕ ಗುಣಗಳನ್ನ ಅದರಲ್ಲಿರೋದನ್ನ ಉಪಯೋಗಿಸ್ಕೊಂಡು ಚಿಕಿತ್ಸೆಯನ್ನು ಮಾಡುವಂಥ ವಿಧಾನಕ್ಕೆ ಪ್ರಕೃತಿ ಚಿಕಿತ್ಸೆ ಅಥವಾ ನೇಚರ್ ಕ್ಯೂರ್ ನಿಸರ್ಗ ಚಿಕಿತ್ಸೆ ಅಂತ ಹೇಳಿ ಹಲವಾರು ಮಾತುಗಳಿಂದ ಹಲವಾರು ಡೆಫಿನೇಷನ್ಸ್ ಇಂದ ಬೇಕಾಗುತ್ತೆ. ಸೊ ನೆಕ್ಸ್ಟ್ today's class, we are going to learn about these many aspects, that is five element theory, beliefs in naturopathy, basic concepts of naturopathy, treatments under naturopathy, and benefits of naturopathy, then also some of the reference books. Okay. So, if you want to doubt it, directly to K, you have to answer it treatment if you want ಈ ಕಾನ್ಸೆಪ್ಟ್ ನಾವು ಅರ್ಥ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಅಗೇನ್ ನಿಮಗೆ ಡಿಫಿಕಲ್ಟ್ ಪಾಯಿಂಟ್. ಓಕೆ, ನೇಚರ್ ಕ್ಯೂರ್ ಎಸ್ ಅದು ಡೆಫಿನಿಷನ್ಸ್ ಬೇಕಿದ್ರೆ ಬರ್ಕೋಬಹುದು. ಇವಾಗ ನಿಮಗೆ ಹೇಳಿದ ಕಾನ್ಸೆಪ್ಟ್ ಅರ್ಥ ಆಗಿದೆ, ಪಂಚಮಹಾಭೂತ ಇನ್ ದ ಯೂನಿವರ್ಸ್ ಬಾಡಿ ಆ್ಯಂಡ್ ದ ಟ್ರೀಟ್ಮೆಂಟ್ಸ್ ಇನ್ವಾಲ್ವ್ ಅಕಾರ್ಡಿಂಗ್ ಟು ಅಸ್. ಸೊ ನೇಚರ್ ಕ್ಯೂರ್ ಇಸ್ ಎ ಕನ್ಸ್ಟ್ರಕ್ಟಿವ್ ಮೆಥಡ್ ಆಫ್ ಟ್ರೀಟ್ಮೆಂಟ್. ಕನ್ಸ್ಟ್ರಕ್ಟಿವ್ ಅಂದರೆ ಸಮಥಿಂಗ್ ಜಾಯಿನಿಂಗ್ ಆ್ಯಂಡ್ ಇಫ್ ಇಟ್ ಹ್ಯಾವ್ ಇಂಟರ್ ಡೆವಲಪ್ಮೆಂಟ್ ಆಫ್ ಟ್ರೀಟ್ಮೆಂಟ್ which aims at removing the basic cause of the disease. Disease bandhile andre aage nan basic concepts ashtu helide, disease igella enilla karana anta. Can be lack of activity, sleep related issues or stress, food habits, physical activities. So all these things, basic cause alle enide aa anarogya baladike en tondre agide anta hudike aa moolavanna guna maduvantadu kriya naturopathy treatments alli irutte. ಅದು ಹೇಗೆ ಅಂದರೆ ವಿತ್ ದ ಹೆಲ್ಪ್ ಆಫ್ ದ ಡಿಸೀಸ್ ಟು ದ ರ್ಯಾಷನಲ್ ಯೂಸ್ ಆಫ್ ಎಲಿಮೆಂಟ್ಸ್ ಫ್ರೀಲಿ ಅವೈಲಬಲ್ ಇನ್ ನೇಚರ್. ನೇಚರ್ನಲ್ಲಿರುವಂಥ ಕೆಲವೊಂದು ಎಲಿಮೆಂಟ್ಸ್ ಅಂತ ಎಲಿಮೆಂಟ್ಸ್ ಅಂದ್ರೆ ಫೈವ್ ಎಲಿಮೆಂಟ್ಸ್ ನಾನು ಹೇಳಿರುವ ಪಂಚಮಹಾಭೂತ ಈ ಒಂದು ಥಿಂಗ್ಸ್ನ ಇಟ್ಕೊಂಡು ನಾವು ಟ್ರೀಟ್ಮೆಂಟ್ ಆಗಿ ಮಾಡುವಂಥದ್ದು. ಸೊ ದಿಸ್ ಇಸ್ ಅ ನೇಚರ್ ಕ್ಯೂರ್. ಓಕೆ, ನೇಚರ್ ಕ್ಯೂರ್ ಇಸ್ ಅ ಕನ್ಸ್ಟ್ರಕ್ಟಿವ್ ಮೆಥಡ್ ಆಫ್ ಟ್ರೀಟ್ಮೆಂಟ್ ವಿಚ್ ಏಮ್ಸ್ ಎಟ್ ರಿಮೂವಿಂಗ್ ದ ಬೇಸಿಕ್ ಕಾಸ್ ಆಫ್ ಡಿಸೀಸ್ through the rational use of elements freely available in nature. Okay, next slide. So the five elements na namake now telkondidivi. So we'll go to the next one. So next,
ಯಾವುದೇ ಒಂದು ಡಿಸೀಸ್ ಬರಬೇಕು ಅಂತ ಹೇಳಿದ್ರೆ ಯಾವ ಥರದಾದರೂ ಒಂದು ಟಾಕ್ಸಿನ್ಸ್ ನಮ್ಮ ದೇಹದಲ್ಲಿ ಹಾಕಿ ಉಳ್ಕೊಂಡು ಹೋಗುತ್ತೆ, ಅದರಿಂದ ಮಾತ್ರನೇ ಡಿಸೀಸ್ ಬರೋದಕ್ಕೆ ಸಾಧ್ಯ. ಅದಕ್ಕೆ ಈ ಪಂಚಕರ್ಮ ಟ್ರೀಟ್ಮೆಂಟ್ ಅಲ್ಲಿ ಇಟ್ಟಾಗ ಬಾಡಿ ಕ್ಲೀನ್ಸಿಂಗ್ ಮಾಡಿದ್ರು. ಸೊ ನಮ್ಮಲ್ಲಿ ದಟ್ ಇಸ್ ಅ ಫಸ್ಟ್ ಮೆಥಡ್ ವಾಕಿಂಗ್ ಫಾರ್ ದ ಪೇಷಂಟ್. ಓಕೆ, ಫಸ್ಟಿಗೆ ಬಾಡಿನಲ್ಲಿ ಇರುವಂತಹ ಟಾಕ್ಸಿನ್ಸ್ ನ ಆಚೆ ತೆಗೆದು ಆಮೇಲೆ ಸಪೋರ್ಟಿವ್ ಟ್ರೀಟ್ಮೆಂಟ್ಸ್ ನ ಅವ್ರಿಗೆ ಕೊಡ್ತೀವಿ. ಸಸ್ ದಟ್ ಈ ಕ್ಯಾನ್ ಹ್ಯಾವ್ ಎ ಕನ್ಸ್ಟ್ರಕ್ಟಿವ್ ಥಿಂಕಿಂಗ್ ಅ ಬಾಡಿ, ಮೀನ್ಸ್ ಚೇತರಿಸ್ಕೊಳ್ಳೋದಕ್ಕೆ ಅವರಿಗೆ ಸುಲಭ ಆಗುತ್ತೆ. ಸೊ ಸರ್ವರೋಗ ಮಲವಶಃ ಲಂಘನಂ ಪರಮೋಕ್ಷಃ. ಹೌ ಟು ಡಿಟಾಕ್ಸಿಫೈ ದ ಬಾಡಿ ಈಸಿಲಿ ಅಂತ ಹೇಳಿದ್ರೆ ಲಂಘನಂ ಅಂತ ಹೇಳಿದ್ರೆ ಫಾಸ್ಟಿಂಗ್. ಸೊ ಫಾಸ್ಟಿಂಗ್ ನಾವು ಮಾಡಿದಾಗ ಅಂದರೆ ಆಹಾರವಿಲ್ಲದೆ ಕೆಲವೊಂದು ಥೆರಪಿಟಿಕ್ ಏನಲ್ಲಿ ನಾವು ಇದ್ದಾಗ ಡೆಫಿನೆಟ್ಲಿ ಬಾಡಿನಲ್ಲಿ ಉಳ್ಕೊಂಡಿರುವಂಥ ಟಾಕ್ಸಿನ್ಸ್ ತಾನಾಗಿ ತಾನೇ ದೇಹಕ್ಕೆ ಮುಖಾಂತರ ಆಚೆ ಹೋಗುತ್ತೆ. ಅದಕ್ಕೆ ಎಕ್ಸ್ಟರ್ನಲ್ ಅಪ್ಲಿಕೇಶನ್ಸ್ ಆಗಿ ಎಕ್ಸ್ಟರ್ನಲಿ ಯೂಸ್ ಆಫ್ ಡ್ರಗ್ಸ್ ಮೆಟೀರಿಯಲ್ಸ್ ಇಸ್ ನಾಟ್ ಎಸೆನ್ಷಿಯಲ್. ಓಕೆ, ಸೊ ದಟ್ ಈಸ್ ಸರ್ವರೋಗ ಮಲವಶಃ. ನೇಚರ್ ಯು ಬಿಲೀವ್ಸ್ ದಟ್ ಆಲ್ ದ ಡಿಸೀಸ್ ಅರೈಸ್ ಡ್ಯೂ ಟು ಅಕ್ಯುಮಿಲೇಷನ್ ಆಫ್ ಮಾರ್ಬಿಡ್ ಮ್ಯಾಟರ್ ಇನ್ ದ ಬಾಡಿ ಅಂಡ್ ಇಫ್ ದ ಸ್ಕೋಪ್ ಈಸ್ ಗಿವನ್ ಫಾರ್ ಇಟ್ಸ್ ರಿಮೂವಲ್ ಇಟ್ ಪ್ರೊವೈಡ್ಸ್ ಕ್ಯೂರ್ ಆರ್ ಕ್ಯೂರ್, ಅದರಿಂದ ಹೊರಬರೋದಕ್ಕೆ ಇದು ಸಹಾಯ ಮಾಡ್ತದೆ. ಸೊ ಅಕ್ಯುಮಿಲೇಷನ್ ಆಫ್ ಮಾರ್ಬಿಡ್ ಮ್ಯಾಟರ್ ಅಂದರೆ ನಮ್ಮ ದೇಹದಲ್ಲಿ ಹೇಗೆ ಅಕ್ಯುಮಿಲೇಟ್ ಆಗ್ತಾ ಹೋಗುತ್ತೆ ಟಾಕ್ಸಿನ್ಸ್. ಸೇಮ್ ನಿಂದನೆ ಕಾನ್ಸೆಪ್ಟ್ ಇರುತ್ತೆ. ವಾತದೋಷ ಅಂತ ಹೇಳ್ತೀವಿ, ವಾತ ಪ್ರಕೃತಿ ಹೆಚ್ಚಾಗೋದಕ್ಕೆ ಏನಾಗ್ತಿರುತ್ತೆ ಮನುಷ್ಯನಲ್ಲಿ ಫುಡ್ ಡೈಜೆಸ್ಟ್ ಆಗುತ್ತೆ. ಸಿಂಪಲ್ ಕಾನ್ಸೆಪ್ಟ್ ಅಂತ ಹೇಳಿದ್ರೆ ಫುಡ್ ಡೈಜೆಸ್ಟ್ ಆಗದೆ ಉಳ್ಕೊಳ್ಳುತ್ತೆ, ಆಚೆಗೆ ಹೋಗಲ್ಲ, ಬಾಡಿನ ಅಬ್ಸರ್ವ್ ಆಗಲ್ಲ, ಅದು ಒಂದ್ ಕಡೆ ಬಂದು ಸೇರ್ಕೊಳ್ಳುತ್ತೆ. ಸೊ ಇಟ್ ಈಸ್ ನಾಟ್ ದ ಡೈರೆಕ್ಟ್ ಫುಡ್ ಪ್ರಾಡಕ್ಟ್ಸ್, ಇಟ್ಸ್ ದ ಮೆಟಾಬೋಲಿಕ್ ಎಂಡ್ ಪ್ರಾಡಕ್ಟ್ಸ್ ಆಫ್ ದ ಫುಡ್. ಅನ್ಡೈಜೆಸ್ಟೆಡ್ ಅನ್ಅಸಿಮಿಲೇಟೆಡ್ ಅನ್ಅಬ್ಸರ್ವ್ಡ್ ಫುಡ್ ವಿಲ್ ಗೆಟ್ ಸೆಟ್ಲ್ಡ್ ಅಟ್ ಒನ್ ಪ್ಲೇಸ್ ವಿಚ್ ಇಸ್ ಗಿವಿಂಗ್ ಅಬ್ಸ್ಟ್ರಿಕ್ಷನ್ಸ್ ಇನ್ ದೇರ್ ಓನ್ ಪಾತ್ವೇ ಆಫ್ ಫಂಕ್ಷನಿಂಗ್ ದಟ್ ಲೀಡ್ಸ್ ಟು ದ ಡಿಸೀಸ್ ಅಂತ ಹೇಳಿದ್ರೆ. ಸೊ ಇಟ್ ಕ್ಯಾನ್ ಬಿ ಮೆಟಾಬೋಲಿಕ್ ಎಕ್ಯೂರಿಯಾ ಯೂರಿಕ್ ಆಸಿಡ್ ಕಾಮನ್ಲಿ ಹೇಳೋದು ಅಂತ ಹೇಳಿದ್ರೆ ಅದೇ ನಮ್ಮ ಬ್ಲಡ್ಡಲ್ಲಿ ಉಳ್ಕೊಳ್ತಾ ಹೋಗು ಅಂತ ಹೇಳಿದ್ರೆ ಇಟ್ ಕ್ಯಾನ್ ಬಿ ಕೊಲೆಸ್ಟ್ರಾಲ್, ಇಟ್ ಕ್ಯಾನ್ ಬಿ ಶುಗರ್. ಶುಗರ್ ನಮ್ಮ ದೇಹದಲ್ಲಿ ಅಬ್ಸರ್ವ್ ಮಾಡಿ ಆಚೆ ಹೋಗದೆ ಉಳ್ಕೊಳ್ತಾನೆ ಲೀಡಿಂಗ್ ಟು ಡಯಾಬಿಟೀಸ್. ಓಕೆ, ಈಗ ಅದೇ ಬಿ ಪಿ ಆಗಬೇಕು ಅಂದ್ರೆ ಸಾಲ್ಟ್ ರಿಟೆನ್ಷನ್ ಇರುತ್ತೆ, ಕ್ಯಾಲ್ಶಿಯಂ ಕೊಲೆಸ್ಟ್ರಾಲ್ ಆಗಬೇಕು, ಕ್ಯಾಲ್ಶಿಯಂ ಐ ಮೀನ್ ಸ್ಟೋನ್ಸ್ ಆಗಬೇಕು ಅಂದರೆ ಕ್ಯಾಲ್ಶಿಯಂ ಆಗ್ತಾ ಹೋಗುತ್ತೆ. ಸೊ ಒಂದೊಂದು ಕಂಟೆಂಟ್ ನಮ್ಮ ದೇಹದಲ್ಲಿ ಡೈಜೆಸ್ಟ್ ಆಗ್ತಾ ಹೋಗ್ತಾ ಹೋಗುತ್ತೆ, ಅದರಿಂದ ಒಂದೊಂದು ರೋಗಗಳು ಬರೋದಕ್ಕೆ ಚಾನ್ಸ್ ಆಗ್ತದೆ. ಸೊ ದಿಸ್ ಇಸ್ ಕಾಲ್ಡ್ ಅಸ್ ಅಕ್ಯುಮಿಲೇಷನ್ ಆಫ್ ಮಾರ್ಬಿಡ್ ಮ್ಯಾಟರ್. ಮಾರ್ಬಿಡ್ ಅಂದರೆ ಟಾಕ್ಸಿನ್ಸ್ ಹೇಗೆ ನಮ್ಮ ದೇಹದಲ್ಲಿ ಸೆಕ್ರೆಟ್ ಆಗ್ತಿರೋದಕ್ಕೆ ಇದೊಂದು ಕೆಲವು ಉದಾಹರಣೆ. ಸೊ ದ ನೆಕ್ಸ್ಟ್ ಒನ್ ಇಸ್ ಸರ್ವರೋಗ ಮಲವಶ ಆಯಿತು ಅಂತ ಹೇಳಿದ್ರೆ ಅದಕ್ಕೆ ಹೇಗೆ ದೇಹ ರೆಸ್ಪಾಂಡ್ ಮಾಡುತ್ತೆ ಅಂದರೆ ಬಾಡಿ ಕ್ಲೀನ್ಸ್ ಇಟ್ಸೆಲ್ಫ್. ಬಾಡಿಗೆ ಅದರದೇ ಆದಂಥ ಒಂದು ಇಮ್ಯೂನ್ ಶಕ್ತಿ ಇರುತ್ತೆ, ಆ ಇಮ್ಯೂನಿಟಿ ಅನ್ನೋದನ್ನು ನಾವು ವೈಟಾಲಿಟಿ ಅಂತ ಕರಿತೀವಿ, ಲಿವಿಂಗ್ ಫೋರ್ಸ್ ಆಫ್ ದ ಲೈಫ್ ಫೋರ್ಸ್ ಅಂತ ನಮ್ಮ ನ್ಯಾಚುರಲಿಟಿ ಲ್ಯಾಂಗ್ವೇಜ್ನಲ್ಲಿ ನಾವು ಹೇಳ್ತೀವಿ. ಸೊ ದ ವೈಟಲ್ ಎನರ್ಜಿ ಸೊ ನಮ್ಮ ಬಾಡಿನಲ್ಲಿ ಇರುತ್ತೆ, ಎಲ್ಲ ದೇಹದಲ್ಲಿ ಒಂದು ಥರವಾದ ಎನರ್ಜಿ ಇರುತ್ತೆ, ಅದು ಕಾಣಿಸಲ್ಲ ಯಾರಿಗೂ. ಎನರ್ಜಿ ಕ್ಯಾನಾಟ್ ಬಿ ಸೀನ್ ಬಟ್ ಇಟ್ ಕ್ಯಾನ್ ಬಿ ಎಕ್ಸ್ಪೀರಿಯನ್ಸ್ ಆ್ಯಂಡ್ ಇಟ್ ಕ್ಯಾನ್ ಬಿ ಫೆಲ್ಟ್. ಸೊ ದಟ್ ಕೈಂಡ್ ಆಫ್ ಎನರ್ಜಿ ಈಸ್ ಯುಟಿಲೈಸ್ಡ್ ಬಾಡಿ ತಾನಾಗ ತಾನೇ. ಇವಾಗ ಫಾರ್ ಎಕ್ಸಾಂಪಲ್ ಒಂದು ಡಸ್ಟ್ ಬಂದಿದೆ, ಇವಾಗ ಶಾಪ್ ಬಂದಿದ್ದೀನಿ, ನಮ್ಮ ಡಸ್ಟ್ ಬಂದು ಐ ಸ್ಕೀಸ್ ಆಟೋಮೆಟಿಕ್ ವಾಟ್ ಈಸ್ ದಟ್ ಮೀನ್ಸ್ ಮೈ ಬಾಡಿ ಈಸ್ ರೆಸ್ಪಾನ್ಸಿವ್. ಅದನ್ನು ನಾವು ತಡೆಗಟ್ಟದಕ್ಕೆ ಬಾಡಿಗೆ ಆದಂಥ ಒಂದು ರಿಫ್ಲೆಕ್ಸ್ ಮೆಕ್ಯಾನಿಸಮ್ ಇದೆ. ಯಾವುದೇ ಕಲ್ಮಶ ಆಚೆಯಿಂದ ಹೊರಗೆ ಸೇರಿಸಬೇಕಾದ್ರೆ ಬಾಡಿ ತಾನಾಗ ತಾನೇ ಅದನ್ನು ಒದಗಿಸುತ್ತೆ. ದೇರ್ ಆರ್ ಸಮ್ ರೆಸ್ಪಾನ್ಸ್ ಅಂದರೆ ಆದಿನ ಫಸ್ಟ್ ಲೈನ್ ಆಫ್ ಫೋರ್ಸ್, ಸೆಕೆಂಡ್ ಲೈನ್ ಆಫ್ ಫೋರ್ಸ್, ಈ ಥರದ್ದು ಕೆಲವೊಂದು ಇರುತ್ತೆ. ಸೊ ಫಸ್ಟ್ ಲೈನ್ನಲ್ಲಿ ಮೂಗಿನ ಒಳಗಡೆ ಇರುವಂತಹ ಕೂದಲುಗಳೇನಿದೆ ಲೆಕ್ಕಾಟ ಅದು ತಾನಾಗ ತಾನೇ ಆಚೆಗೆ ಅದು ಕಳಿಸ್ಕೊಡ್ಬಿಡುತ್ತೆ. ಸೊ ಹಾಗೆ ಪ್ರತಿಯೊಂದು ಬಾಡಿನಲ್ಲೂ ಅದರದೇ ಆದಂಥ ರೋಗ ನಿರೋಧಕ ಶಕ್ತಿ ಇರುತ್ತೆ. ಸೊ ಇಟ್ ಕ್ಯಾನ್ ಬಿ ದ ಫಸ್ಟ್ ಲೆವೆಲ್, ಇಟ್ ಕ್ಯಾನ್ ಬಿ ದ ಸೆಕೆಂಡ್ ಲೆವೆಲ್. ಸೊ ಬಾಡಿಗೆ ಆ ಶಕ್ತಿ ಇರೋದ್ರಿಂದ ನಾವು ಆ ಶಕ್ತಿಯನ್ನು ಉಪಯೋಗಿಸ್ಕೊಂಡು ಟ್ರೀಟ್ಮೆಂಟ್ ಆಗಿ ಬಳಸ್ಕೊಳ್ತಾ ಹೋಗ್ತೀವಿ. ಅಂದರೆ ನೇಚರ್ ಕ್ಯೂ ಆಲ್ಸೋ ಬಿಲೀವ್ಸ್ ದಟ್ ಹ್ಯೂಮನ್ ಬಾಡಿ ಪ್ರೋಸೆಸ್ ಇನ್ಹರೆಂಟ್ ಸೆಲ್ಫ್ ಕನ್ಸ್ಟ್ರಕ್ಟಿವ್ ಆ್ಯಂಡ್ ಸೆಲ್ಫ್ ಹೀಲಿಂಗ್ ಪವರ್ಸ್. ಸೊ ಆತ್ಮಸ್ಥೈರ್ಯ ಆಗಲಿ, ವಿಲ್ ಪವರ್ ಆಗಲಿ, ಸ್ಟ್ರಾಂಗ್ ಇಮ್ಯುನಿಟಿ ಆಗಲಿ ಇತ್ತು ಅಂದರೆ ಯಾವುದೇ ರೋಗ ಬರೋದಕ್ಕೆ ಚಾನ್ಸ್ ಇಲ್ಲ. ಯಾವಾಗ ನಮ್ಮ ಮನಸ್ಥೈರ್ಯ, ಆತ್ಮಸ್ಥೈರ್ಯ, ವಿಲ್ ಪವರ್ ಎಲ್ಲ ಕಡಿಮೆ ಆಗಿದ್ದಾಗ ಎಲ್ಲ ರೋಗಗಳು ಬಂದು ಸೇರ್ಕೋ ಅಂತ. ಬಿಕಾಸ್ ಆದಿ ಜಾಬ್ ಯಾವ ಲೆಕ್ಕಕ್ಕೆ ಮೈಂಡ್ ಇಸ್ ಯಾವ ಕಾಲಕ್ಕೆ ಯಾವಾಗ ಮನಸ್ಸಲ್ಲಿ ಇರೋದ್ರ ಆತ್ಮಕ್ಕೆ ಬರ್ತದೆ. ಸೊ ಈಗ ನಿಮ್ಮ ಹಾಸ್ಪಿಟಲಲ್ಲಿ ಆಗುವ ಸಾಧ್ಯತೆ ಇರುತ್ತೆ, ಒಬ್ಬರಿಗೆ ಫೀವರ್, ಒಬ್ಬರಿಗೆ ಡೈರಿಯಾ, ಒಬ್ಬರಿಗೆ ಕೆಮ್ಮು, ನೆಗಡಿ,
accidents which are not going after home. So there won't be any kind of free radical stop moving out. So that's how the accumulation happens and our body responds. So body gave now a chance for it. They have given a chance for it. I think the same basic concept we know also that we suppress mama the other condition. I thought.